ಪಕ್ಷಿಗಳಲ್ಲಿ ಹಲವಾರು ಪ್ರಭೇದಗಳಿವೆ. ಅದರಲ್ಲೂ ನಾವು ಇವತ್ತು ಹೇಳುಕೆ ಹೊರಟಿರುವಂತಹ ಪಕ್ಷಿ ಅಪರೂಪವಾದದ್ದು. ಇದು ಅಳಿದು ಹೋದಂತಹ ಸುಂದರ ಗುಲಾಬಿ ತಲೆಯ ಬಾತುಕೋಳಿಯಾಗಿದೆ. ಹೌದು, ನಾವಿಂದು ರೋಡೋನೆಸಾ ಕ್ಯಾರಿಯೋಫಿಲಸಿಯಾ ಜಾತಿಗೆ ಸೇರಿದ ಪಿಂಕ್ ಹೆಡೆಡ್ ಡಕ್ ಬಗ್ಗೆ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿಕೊಳ್ಳಿ ಮತ್ತು ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದು ಬಾಂಗ್ಲಾದೇಶದ ಗಂಗಾ ಬಯಲು ಮತ್ತು ಮಯನ್ಮಾರ್ ಜೌಗು ಪ್ರದೇಶಗಳಲ್ಲಿ ಕಂಡುಬರುತ್ತಿತ್ತು. ಈ ಬಾತುಕೋಳಿ ಈಗ ಅಳಿದು ಹೋಗಿದೆ ಎನ್ನಲಾಗ್ತಾ ಇದೆ. ಕಾರಣ 1969 ಕಾಡಿನಲ್ಲಿ ಇದುವರೆಗೂ ಪತ್ತೆಯಾಗಿಲ್ಲ. ಇದೊಂದು ವಿಶಿಷ್ಟ ಬಾತುಕೋಳಿ. ಕಪ್ಪು ದೇಹದೊಂದಿಗೆ ಗುಲಾಬಿ ಬಣ್ಣದಿಂದ ಕೂಡಿದ ತಲೆಯಿಂದ ನೋಡುಗರ ಗಮನ ಸೆಳೆಯುತ್ತಿತ್ತು. ಇದು ನೋಡುವುದಕ್ಕೆ ನಮ್ಮ ಭಾರತೀಯ ಸ್ಪಾಟ್ ಬಿಲ್ಡ್ ಬಾತುಕೋಳಿಯೊಂದಿಗೆ ಕೆಲವು ಹೋಲಿಕೆಯನ್ನು ಹೊಂದಿಕೊಳ್ಳುತ್ತದೆ. ಗಂಡು ಬಾತುಕೋಳಿಗಳು ಹೆಣ್ಣು ಬಾತುಕೋಳಿಗಳಿಗಿಂತ ಭಿನ್ನ ಮತ್ತು ಉತ್ತಮ ನೋಟವನ್ನು ಹೊಂದಿದೆ. ಈ ಪಿಂಕ್ ಹೆಡ್ ಡಕ್ಗಳು 41-43 ಸೆಂಟಿಮೀಟರ್ ಉದ್ದನೆಯ ಕುತ್ತಿಗೆ ಹೊಂದಿದ್ದು ಚೂಪಾದ ಕೊಕ್ಕನ್ನು ತನ್ನದಾಗಿಸಿಕೊಂಡಿದೆ. ಈ ಬಾತುಕೋಳಿಗಳು ನೀರಿನ ಸಸ್ಯಗಳು ಮತ್ತು ಮೃದ್ವಂಗಿಗಳನ್ನು ತಿನ್ನುತ್ತವೆ ಎಂದು ಹೇಳಲಾಗಿದೆ. ನೆಟ್ಟ ಜಾತಿಯಂತೆ ಇವು ಕೂಡ ಸಾಮಾನ್ಯವಾಗಿ ಮೇಲಕ್ಕೆ ನೆಗೆದು ಅಥವಾ ಆಹಾರಕ್ಕಾಗಿ ಮುಳುಗುತ್ತವೆ. ಈ ಗುಲಾಬಿ ತಲೆಯ ಬಾತುಕೋಳಿಗಳನ್ನು ಜಾನ್ ಲ್ಯಾಥಮ್ ಅವರು 1790 ಅನಾಸ್ ಕುಲದ ಅಡಿಯಲ್ಲಿ ವಿವರಣೆ ಮಾಡಿದ್ದಾರೆ. ಈ ರೀತಿಯ ಜಾತಿಗಳನ್ನು ವಿವರಿಸುವಾಗ 1774-83 ಕಲ್ಕತ್ತಾದಲ್ಲಿ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿದ್ದ ಸರ್ ಎಲಿಜಾ ಇಂಪಿ ಅವರ ಪತ್ನಿ ಲೇಡಿ ಇಂಪಿ ಅವರ ಸಂಗ್ರಹದಲ್ಲಿರುವಂತಹ ವರ್ಣಚಿತ್ರಗಳನ್ನು ಬಳಸಿದ್ರು. ಇನ್ನು 1988 ರೋರಿನ್ ನುಗೆಂಟ್ ಎಂಬ ಅಮೆರಿಕನ್ ಪಕ್ಷಿ ಪ್ರೇಮಿ ಮತ್ತು ದೆಹಲಿಯ ಶಂಕರ್ ಬರುವಾ ಅವರು ಬ್ರಹ್ಮಪುತ್ರದ ದಡದಲ್ಲಿ ಈ ಸಿಗದ ಹಕ್ಕಿಯನ್ನು ಗುರುತಿಸುವ ಸಂದರ್ಭದಲ್ಲಿ ಭಾರತದ ಗಡಿಭಾಗದಲ್ಲಿರುವ ಸೈಕೋವಾ ಘಾಟ್ನಲ್ಲಿ ಈ ಹಕ್ಕಿಗಾಗಿ ತಮ್ಮ ಹುಡುಕಾಟವನ್ನು ಪ್ರಾರಂಭಿಸಿತು. 29 ದಿನಗಳ ನೌಕಾಯಾನದ ನಂತರ ಇತರ ಜಲಪಕ್ಷಿಗಳ ಹಿಂಡುಗಳ ನಡುವೆ ಈ ಗುಲಾಬಿ ತಲೆಯ ಬಾತುಕೋಳಿಯನ್ನು ನೋಡಿದೆ ಎಂದು ನುಗೆಂಟ್ ಹೇಳುತ್ತಾರೆ. 1960 ನಂತರ ಗುಲಾಬಿ ತಲೆಯ ಬಾತುಕೋಳಿಗಳ ವರದಿಗಳನ್ನು ಉತ್ತರ ಮಯನ್ಮಾರಲ್ಲಿ ಹೆಚ್ಚಾಗಿ ಗುರುತಿಸಲಾಯಿತು. ಆದರೆ ಇವುಗಳ ಸಂತತಿ ಈಗ ಅಪರೂಪವಾಗಿದೆ, ಅಳಿದು ಹೋಗಿರಬಹುದು ಎಂದು ಕೂಡ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಬಹುಶಃ ಆವಾಸ ಸ್ಥಾನದ ನಾಶ ಅಥವಾ ಬೇಟೆಯಾಡುವಿಕೆಯಿಂದಾಗಿ ಎಂದು ಹೇಳಲಾಗಿದೆ. ಅದೇನೇ ಆಗಲಿ, ಭೂಮಿಯ ಮೇಲೆ ಬದುಕುವ ಪ್ರತಿ ಜೀವಿಗೂ ಅದರದೇ ಆದ ಹಕ್ಕು ಸ್ವತಂತ್ರ ಇರುತ್ತದೆ. ಈ ರೀತಿಯ ವಿಶಿಷ್ಟ ಪಕ್ಷಿಗಳು ಅಳಿದು ಹೋಗದ ಹಾಗೆ ನೋಡಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲೆಯ ಹಾದಿಯಲ್ಲಿ ಕಲೆಯ ಜೊತೆಯಲ್ಲಿ.